ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಸಮರ್ಸಿಂದೆ ಚಾನಲ್ಗೆ ಸ್ವಾಗತ. ಇವತ್ತಿನ ವೀಡಿಯೋದಲ್ಲಿ ಕಲ್ಲಂಗಡಿ ಐಸ್ ಕ್ಯಾಂಡಿ ಮಾಡೋ ವಿಧಾನನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಮಾಡೋ ವಿಧಾನ ಮತ್ತು ಬೇಕಾಗಿರೋ ಪದಾರ್ಥ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಫ್ರೆಶ್ ಆಗಿರೋ ಅಂಥ ಒಂದು ಬೌಲಷ್ಟು ಕಲ್ಲಂಗಡಿ ಹಣ್ಣಿನ ಇತರ ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಸಕ್ಕರೆ, 1 ಟೇಬಲ್ಸ್ಪೂನಷ್ಟು ನಿಂಬೆಹಣ್ಣಿನ ರಸ, ಈ 3 ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ಕಲ್ಲಂಗಡಿ ಐಸ್ ಕ್ಯಾಂಡಿ ರೆಡಿ ಆಗುತ್ತೆ. ಮೊದಲಿಗೆ ಮಿಕ್ಸಿ ಜಾರ್ಗೆ ನಾವು ಪೀಸಸ್ ಮಾಡಿಟ್ಕೊಂಡಿದ್ವಲ್ಲ ಕಲ್ಲಂಗಡಿ ಹಣ್ಣು, ಆ ಪೀಸಸ್ನ ಹಾಕೋತಾ ಇದ್ದೀನಿ. ಇದ್ರ ಜ್ಯೂಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೇ 1 ಟೇಬಲ್ಸ್ಪೂನಷ್ಟು ನಿಂಬೆಹಣ್ಣು ರಸ ಹೇಳಿದ್ನಲ್ಲ, ಅದು ಹಾಕೋತಾ ಇದ್ದೀನಿ. ಮತ್ತು ಸಕ್ಕರೆ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಕಲ್ಲಂಗಡಿ ಹಣ್ಣಲ್ಲಿ ಸ್ವೀಟ್ಸ್ ಇದ್ದರೆ ಕಮ್ಮಿ ಹಾಕೋಬೋದು, ಇಲ್ಲ ಅದರಲ್ಲಿ ಕಮ್ಮಿ ಸ್ವೀಟ್ಸ್ ಜಾಸ್ತಿ ಇಲ್ಲ ಕಲ್ಲಂಗಡಿ ಹಣ್ಣು ಅಂತಂದರೆ ಸ್ವಲ್ಪ ಸಕ್ಕರೆ ನೋಡಿ ಹಾಕ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಜಾರ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಈ ಥರ ಜ್ಯೂಸ್ ತೆಕ್ಕೊಂಡ್ಮೇಲೆ ಈಗ ಇದಕ್ಕೆ ಒಂದು ಸ್ಟ್ರೈನರಲ್ಲಿ ಇದನ್ನು ಶೋಧಿಸ್ಕೋಬೇಕಾಗತ್ತೆ. ಈ ರೀತಿ ಶೋಧಿಸ್ಕೋಬೇಕಾಗತ್ತೆ, ಯಾಕೆಂದರೆ ಅದರಲ್ಲಿ ಹಣ್ಣಲ್ಲಿರೋಂಥ ಏನಾದರೂ ನಾರಿನ ಅಂಶ ಏನಾದರೂ ಇದ್ದರೆ ಅದು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಅದ್ರ ಜ್ಯೂಸ್ ಮಾತ್ರ ನಾವು ತೊಗೋಬೇಕಾಗತ್ತೆ ನೋಡಿ. ಈ ರೀತಿ ಈಗ ಬೇಸಿಗೆ ಬಂದಿದೆ, ಈ ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣು ತುಂಬಾ ಸಿಗುತ್ತೆ. ಸೀಸನ್ ವೈಸ್ ಈಗ ಹಣ್ಣುಗಳ ಸೀಸನ್ ವೈಸ್ ಕಲ್ಲಂಗಡಿ ಹಣ್ಣು, ತರಬೂಜ, ಗ್ರೇಪ್ಸು, ಆರೆಂಜು ಹಣ್ಣುಗಳು ತಿನ್ನೋದ್ರಿಂದ ಬೇಸಿಗೆಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಈ ಕಲ್ಲಂಗಡಿ ಹಣ್ಣು ಕೂಡ ಈ ಬೇಸಿಗೆಗೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಬಾಡಿಗೆ ನೀರಿನ ಅಂಶ ಕೂಡ ಸೇರಿದಂಗೆ ಆಗುತ್ತೆ. ಅದರಿಂದ ಮಕ್ಕಳು ಕೂಡ ಬಿಸಿಲಲ್ಲಿ ಆಟಾಡ್ಕೊಂಡು ಬಂದಿರ್ತಾರೆ, ಬಿಸಿಲು ಟೈಮಲ್ಲಿ ಮಧ್ಯಾಹ್ನದ ಹೊತ್ತು ಏನಾದರೂ ತಣ್ಣಗೇನಾದರೂ ತಿನ್ನಬೇಕು ಕುಡಿಬೇಕು ಅನಿಸಿದಾಗ ಈ ರೀತಿ ಒಂದು ಹಣ್ಣು ತೊಗೊಂಬಂದ್ಬಿಟ್ಟಿರ್ತಾರೆ, ಜ್ಯೂಸ್ ಮಾಡಿಕೊಂಡು ಈ ಥರ ಪಾಪ್ಸಿಕಲ್ ವಾಟರ್ಮೆಲನ್ ಪಾಪ್ಸಿಕಲ್ ಅಂತಾರ ಮಾಡಿ ಕೊಡ್ಬೋದು. ಈಗ ರೆಡಿಯಾಗಿದೆಯಲ್ಲ ಈ ಜ್ಯೂಸ್ನ, ಈ ರೀತಿ ಮೋಲ್ಡ್ ಇರುತ್ತೆ ನೋಡಿ, ಈ ಥರ ಕುಲ್ಫಿ ಮೋಲ್ಡ್ ಇರುತ್ತೆ, ಅದರಲ್ಲಿ ಹಾಕ್ಕೋಬೇಕಾಗತ್ತೆ. ತುಂಬಾ ಸಿಂಪಲ್ ಆಗಿರುತ್ತೆ. ಈ ರೀತಿ ಮೋಲ್ಡ್ಗೆ ಹಾಕ್ಕೊಂಡು ಈ ಜ್ಯೂಸ್ನ ನಾವು ಸೆಟ್ ಮಾಡಬೇಕಾಗತ್ತೆ, ಫ್ರೀಸರಲ್ಲಿ ಇಡಬೇಕಾಗತ್ತೆ. ಬಿಸಿಲಲ್ಲಿ ನಾವು ಎಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೀವಿ, ತಣ್ಣಗೇನಾದರೂ ಬೇಕು ಅನಿಸುತ್ತೆ ಮನೆಗೆ ಬಂದ ತಕ್ಷಣ, ಈ ರೀತಿ ಮಾಡಿ ಇಟ್ಕೊಂಡ್ರೆ ಫ್ರೀಸರಲ್ಲಿ ಒಂದು ದಿನಕ್ಕೆ 2 ದಿನಕ್ಕೆ ಈ ರೀತಿ ತಕ್ಷಣ ಬಂದ ತಕ್ಷಣ ಈ ಥರ ತಣ್ಣಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈಗ ಇದನ್ನು ಸೆಟ್ ಮಾಡಬೇಕಾಗತ್ತೆ, 4 to 5 hours ನಾವು ಇದನ್ನು ಫ್ರೀಸರಲ್ಲಿ ಇಡಬೇಕಾಗತ್ತೆ. ಇದು ಸೆಟ್ ಆಗಿದೆ, ಈಗ ಫ್ರೀಸರಿಂದ ತೆಗೆದಿದ್ದೀನಿ ನೋಡಿ. ನೋಡಿ ಯಾವ ರೀತಿ ಬಂದಿದೆ ಅಂತ, ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ. ನಾವೆಲ್ಲ ಸ್ಕೂಲ್ ಡೇಸಲ್ಲಿ ಇದ್ದಾಗ ಈ ರೀತಿ ಸ್ಕೂಲ್ ಕಡೆ ಇಲ್ಲದ್ರೆ ಎಲ್ಲರೂ ಐಸ್ ಕ್ರೀಮ್ ಪಾರ್ಲರಲ್ಲೆಲ್ಲ ಈ ರೀತಿ ಪಾಪ್ಸಿಕಲ್ ಮಾರ್ತಾ ಇರ್ತಾರೆ, ಆರೆಂಜು ಫ್ಲೇವರು, ಮ್ಯಾಂಗೋ ಫ್ಲೇವರು, ವಾಟರ್ಮೆಲನ್ ಫ್ಲೇವರು, ಈ ರೀತಿ ಪಾಪ್ಸಿಕಲ್ ಮಾರ್ತಾ ಇದ್ರು. ಅವಾಗೆಲ್ಲ ನಾವು ತಿಂದಿದ್ದು ನೆನಪಾಗುತ್ತೆ ಈಗ ಈ ರೀತಿ ಮಾಡಿ ತಿನ್ನೋದ್ರಿಂದ ನಮಗೆ. ನೋಡಿ ಯಾವ ರೀತಿ ಬಂದಿದೆ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಖುಷಿಯಾಗಿ ಮನೆಯಲ್ಲೇ ತಿನ್ಬೋದು, ಹೆಲ್ದಿ ಫುಡ್ಡೇ ಇರುತ್ತೆ, ಯಾವುದೇ ಕೆಮಿಕಲ್ಸ್ ಇಲ್ಲದೆ ಮನೆಯಲ್ಲೇ ಸಿಗುವಂಥ ಹಣ್ಣು ತಂದು ಜ್ಯೂಸ್ ಮಾಡಿರೋವಂಥದ್ದು. ಚಿಕ್ಕವರಿಂದ ದೊಡ್ಡವ್ರು ಕೂಡ ಎಲ್ಲರೂ ಇಷ್ಟಪಟ್ಟು ತಿನ್ಬೋದು.
ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದು ಮರಿಬೇಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ನಮಸ್ಕಾರ ವೀಕ್ಷಕರೇ.